ಇಲ್ಲಿ ಬಂದಿರತಕ್ಕಂಥ ಫಲಿತಾಂಶ ಅತಂತ್ರ ಆದರೂ ಕೂಡ ಕಾಂಗ್ರೆಸ್ ಹೆಚ್ಚಿನ ಸ್ಥಾನಗಳನ್ನು ಕಳ್ಕೊಂಡಿದೆ. ಕಳೆದ ಬಾರಿ ಕಂಪೇರ್ ಮಾಡಿದ್ರೆ 3 ಸ್ಥಾನ ಕಳ್ಕೊಂಡಿದೆ, ಹಾಗೆ ಎಸ್ ಡಿ ಪಿ ಐ ಕಳೆದ ಬಾರಿ ಕಂಪೇರ್ ಮಾಡಿದ್ರೆ ಜಾಸ್ತಿ ಸೀಟ್ ಗೆಲ್ಕೊಂಡಿದೆ. ಸೊ ಬಿ ಜೆ ಪಿ ಏನಾದರೂ ಕೂಡ ಅತಂತ್ರ ಆಗಿದೆ, ಏನಿದೆ ಈಗಿನ ಡೆವಲಪ್ಮೆಂಟ್ಸ್? ಖಂಡಿತವಾಗಿಯೂ ಲಕ್ಷ್ಮಣ್, ಏನು ಮೈಸೂರು ಮಹಾನಗರ ಪಾಲಿಕೆ ಸಾಕಷ್ಟು ಪ್ರತಿಷ್ಠಿತ ಕಣವಾಗಿ ಚುನಾವಣೆಯನ್ನ ಎದುರಿಸಿತ್ತು. ಅದರಲ್ಲೂ ಪ್ರಮುಖವಾಗಿ ರಾಷ್ಟ್ರೀಯ ಪಕ್ಷಗಳು ಏನು ರಾಜ್ಯದಲ್ಲಿ ಆಡಳಿತವನ್ನು ನಡೆಸ್ತಾ ಇದೆ, ಅವುಗಳಿಗೆ ಇದು ಅತ್ಯಂತ ಪ್ರಮುಖವಾದಂತಹ ಚುನಾವಣೆಯಾಗಿತ್ತು. ಆದ್ರೆ ಯಾವ ಪಕ್ಷಕ್ಕೂ ಇಲ್ಲಿನ ಮತದಾರ ಸಂಪೂರ್ಣವಾದಂತ ಒಂದು ಬೆಂಬಲವನ್ನ ಸೂಚಿಸಿಲ್ಲ. ಎಲ್ಲಾ ಪಕ್ಷಗಳಿಗೂ ತನ್ನದೇ ಆದಂತಹ ಮತಗಳನ್ನು ನೀಡಿರುವಂತ ಮತದಾರ ಕಾಂಗ್ರೆಸ್ಗೆ, ಜೆಡಿಎಸ್ ಮತ್ತು ಬಿಜೆಪಿ 3 ಪಕ್ಷಗಳಿಗೆ ಮತವನ್ನ ಹಾಕಿ ಎಲ್ಲರನ್ನೂ ಅತಂತ್ರ ದಾರಿಯಲ್ಲಿ ತಂದು ಕುರಿಸಿದ್ದಾರೆ. 65 ವಾರ್ಡ್ಗಳಿಗೆ ನಡೆದಿರುವ ಚುನಾವಣೆಯಲ್ಲಿ 18 ವಾರ್ಡ್ಗಳಲ್ಲಿ ಜೆಡಿಎಸ್ ಗೆಲುವನ್ನು ಸಾಧಿಸಿದ್ರೆ, 22 ವಾರ್ಡ್ಗಳಲ್ಲಿ ಬಿಜೆಪಿ ಗೆಲುವನ್ನು ಸಾಧಿಸಿದೆ. ಕಾಂಗ್ರೆಸ್ 19 ವಾರ್ಡ್ಗಳಲ್ಲಿ ಗೆಲುವನ್ನು ಸಾಧಿಸಿದ್ರೆ, ಪಕ್ಷೇತರರು 5 ವಾರ್ಡ್ಗಳಲ್ಲಿ ಗೆಲುವನ್ನು ಸಾಧಿಸಿದರೆ, ಮತ್ತು ಬಿಎಸ್ಪಿ ಮೊಟ್ಟ ಮೊದಲ ಬಾರಿಗೆ ಮೊದಲ ಖಾತೆಯನ್ನು ತೆರೆದು 1 ಸ್ಥಾನವನ್ನ ಗೆದ್ದಿದೆ. ಎಸ್ ಡಿ ಪಿ ಐ ಕಳೆದ ಬಾರಿ 3 ಸ್ಥಾನಗಳನ್ನ ಗೆದ್ದಿತ್ತು, ಆದ್ರೆ ಈ ಬಾರಿ ಅದು ಸಂಪೂರ್ಣವಾಗಿ ಕಳೆದುಕೊಂಡಿದೆ. ಕಾಂಗ್ರೆಸ್ ಸಹ 3 ಸ್ಥಾನಗಳನ್ನ ಕಳೆದುಕೊಂಡಿದೆ. ಒಟ್ಟಾರೆ ಇಡೀ ಬೆಳವಣಿಗೆಯನ್ನ ನೋಡ್ತಾ ಇದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ ಆಗಿದೆ, ಬಿಜೆಪಿ ಪಕ್ಷಕ್ಕೆ ಮೇಲುಗೈ ಆಗಿದೆ. ಆದ್ರೂ ಸಹ ಯಾರು ಇಲ್ಲಿ ಅಧಿಕಾರವನ್ನ ನಡೆಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ರಾಜ್ಯದಲ್ಲಿರುವಂತಹ ಮೈತ್ರಿ ಏನಾದ್ರೂ ಮೈಸೂರಿನಲ್ಲೂ ಮುಂದುವರೆದ್ರೆ ಜೆಡಿಎಸ್ ಮತ್ತು ಕಾಂಗ್ರೆಸ್ ಪಕ್ಷ ಇಬ್ಬರೂ ಸೇರಿಕೊಂಡು ಪಕ್ಷ ಏನು ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಆಡಳಿತವನ್ನ ನಡೆಸುವ ಸಾಧ್ಯತೆ ಇದೆ. ಏಕೆಂದ್ರೆ ಮ್ಯಾಜಿಕ್ ನಂಬರ್ 38 ಬೇಕಾಗಿದೆ. ಇಲ್ಲಿ ಹಿನ್ನೆಲೆ ಎಂಪಿ ಮತ್ತು ವಿಧಾನ ಪರಿಷತ್ ಸದಸ್ಯರು ಸಹ ಮತದಾರರಾಗಿರೋದ್ರಿಂದ ಆ ಸಂದರ್ಭದಲ್ಲಿ ಅವರು ಅಲ್ಲಿರುವಂತ ಎಂಎಲ್ಎ ಎಂಪಿ ಮತ್ತು ವಿಧಾನ ಪರಿಷತ್ ಸದಸ್ಯರು ಯಾರಿಗೆ ಮತ ಹಾಕ್ತಾರೆ ಅದು ಸಹ ಅತ್ಯಂತ ಪ್ರಮುಖವಾಗುತ್ತೆ. ಅವರೇನಾದ್ರೂ ಒಂದಾಗಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಎಲ್ಲಾ ಸದಸ್ಯರು ಒಟ್ಟಾಗಿ ಏನಾದ್ರು ಅಧಿಕಾರವನ್ನ ನಡೆಸಿದ್ರೆ ಇಲ್ಲೂ ಸಹ ಮೈತ್ರಿ ಮುಂದುವರಿಯುವ ಸಾಧ್ಯತೆ ಹೆಚ್ಚಾಗಿಯೇ ಇದೆ ಲಕ್ಷ್ಮಣ್. ಅಂದ್ರೆ ಸ್ಥಳೀಯವಾಗಿ ಇನ್ನು ಕೂಡ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಆಗುತ್ತೆ ಅಂತಿದೆ ಸ್ಥಳೀಯ ನಾಯಕರ ಪ್ರಕಾರ? ಸ್ಥಳೀಯ ನಾಯಕರ ಪ್ರಕಾರ ಲಕ್ಷ್ಮಣ್, ಕಳೆದ ಬಾರಿ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿಯನ್ನ ಮಾಡಿಕೊಂಡು 5 ವರ್ಷಗಳ ಕಾಲ ಸುಗಮವಾಗಿ ಆಡಳಿತವನ್ನು ನಡೆಸಿದ್ರು. ಅದೇ ರೀತಿಯಾದಂತ ಒಂದು ವಾತಾವರಣ ಈಗ ನಿರ್ಮಾಣ ಆದ್ರೆ ನಿಜಕ್ಕೂ ಏನು ಇಲ್ಲಿರುವಂತ ಸ್ಥಳೀಯ ನಾಯಕರು ಬಿಜೆಪಿ ಜೊತೆಗೆ ಹೋಗೋದಕ್ಕೆ ಇಚ್ಛೆಯನ್ನ ಪಟ್ರೆ ಅದೇ ರೀತಿಯಾದಂತ ಒಂದು ಹೊಂದಾಣಿಕೆ ಮುಂದುವರಿಬಹುದು. ಆದ್ರೆ ಈ ಬಾರಿ ಬಿಜೆಪಿಯೇ ಜಾಸ್ತಿ ಏನು ವಾರ್ಡ್ಗಳಲ್ಲಿ ಸದಸ್ಯರನ್ನ ಹೆಚ್ಚಾಗಿ ಗೆದ್ದಿರೋದ್ರಿಂದ ಈ ಬಾರಿ ಬಿಜೆಪಿಗೆ ಮೇಯರ್ ಅವಕಾಶ ಸಿಗುವ ಸಾಧ್ಯತೆಯೂ ಸಹ ಹೆಚ್ಚಿದೆ. ಆ ಒಂದು ಡಿಮ್ಯಾಂಡ್ ಅನ್ನ ಮಾಡಿದ್ರೆ ಸಹಜವಾಗಿಯೇ ಜೆಡಿಎಸ್ ಕಾಂಗ್ರೆಸ್ ಜೊತೆಗೆ ಹೋಗ್ಬೋದು. ನಮ್ಮವ್ರು ಯಾರಾದ್ರೂ ಒಬ್ರು ಒಂದು 2 ವರ್ಷನಾದ್ರೂ ಮೇಯರ್ ಆಗ್ಲಿ ಅನ್ನೋ ಒಂದು ಆಸೆಯನ್ನು ಸಹ ವ್ಯಕ್ತಪಡಿಸ್ಬೋದು. ಆದ್ರೆ ಇವತ್ತು ಸಂಜೆ ಮತ್ತು ನಾಳೆ ಆಗುವಂತ ಬೆಳವಣಿಗೆ ನಂತರವಷ್ಟೇ ಈ ಹೊಂದಾಣಿಕೆ ಬಗ್ಗೆ ಒಂದು ಸ್ಪಷ್ಟವಾದಂತ ಚಿತ್ರಣ ಸಿಗಲಿದೆ. ಆದ್ರೆ ಸದ್ಯಕ್ಕೆ ರಾಜ್ಯದಲ್ಲಿರುವ ಮೈತ್ರಿಯನ್ನ ಗಮನಿಸೋದಾದ್ರೆ ಕಾಂಗ್ರೆಸ್ ಮತ್ತು ಜೆಡಿಎಸ್ ಇಲ್ಲಿ ಹೊಂದಾಣಿಕೆ ಆಗುವ ಸಾಧ್ಯತೆ ಇದೆ, ಮತ್ತು ಅವೆರಡೂ ಹೊಂದಾಣಿಕೆ ಆದ್ರೆ ಮ್ಯಾಜಿಕ್ ನಂಬರ್ ಈಸಿಯಾಗಿ ಲಭ್ಯ ಆಗೋದ್ರಿಂದ ಸಾಧ್ಯತೆಯೂ ಸಹ ಹೆಚ್ಚಿದೆ ಅಂತ ಹೇಳ್ಬೋದು ಲಕ್ಷ್ಮಣ್. ಎಸ್, ಧನ್ಯವಾದ ಪುಟ್ಟಪ್ಪ, ನಮ್ಮ ಮಾಹಿತಿ ಪುಟ್ಟಪ್ಪ ಹೆಚ್ಚಿನ ಮಾಹಿತಿ ಕೊಟ್ಟರು. ನಾನು ಹೆಗಡೆಯವರು ಈಗ ಲೋಕಸಭೆ ಚುನಾವಣೆಗೂ ಇದಕ್ಕೂ